ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಿಮ್ಮ ಮುಂದೆ ನ್ಯೂ ಹಾಲೆಂಡ್ ಟ್ರಾಕ್ಟರ್ನ ಮಾರಾಟಕ್ಕಾದರೆ ತಗೊಂಬಂದಿನಿ. ಈ ಗಾಡಿ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ಇನ್ಫಾರ್ಮೇಷನ್. ನೀವು ಯಾವುದೇ ಕಾರಣಕ್ಕೂ ನನಗೆ ಮಾತ್ರ ಅಡ್ವಾನ್ಸ್ ಅದು ಕೊಡೋಕೆ ಹೋಗಬೇಡ್ರಿ. ಡೈರೆಕ್ಟಾಗಿ ಗಾಡಿ ಹತ್ರ ಹೋಗಿ ಗಾಡಿ ನೋಡ್ಕೊಳ್ರಿ. ಹಾಗೆ ನಮ್ಮ ಚಾನಲ್ ಮಾತ್ರ ಹೊಸ್ತಾ ನೋಡೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ಐತೆ ನ್ಯೂ ಹಾಲೆಂಡ್ 4510. ಇದು ಓನ್ಲಿ ಇಂಜನ್ ಅಷ್ಟೇ ಫ್ರೆಂಡ್ಸ್. ಮಾರಾಟಕ್ಕಾದರೆ ನಿಮ್ಮ ಮುಂದೆ ತಗೊಂಬಂದಿನಿ. ಗಾಡಿ ಮಾಡಲ್ ಬಂದ್ಬಿಟ್ಟು 2010. ಇಂಜಿನ್ ಆ್ಯಂಡ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಾಗಿದೆ. ಓನ್ಲಿ ಇಂಜನ್ ಅಷ್ಟೇ ಫ್ರೆಂಡ್ಸ್. ಮಾರಾಟಕ್ಕಾದರೆ ನಿಮ್ಮ ಮುಂದೆ ತಗೊಂಬಂದಿನಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗದಾವೆ. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡು ಫ್ರಂಟ್ ಆಗಲಿ ಬ್ಯಾಕ್ ಆಗಲಿ 100%ವರೆಗೂ ಬಟನ್ಸ್ ಆದರೆ ಇದಾವೆ ಫ್ರೆಂಡ್ಸ್. ಗಾಡಿ ಓನರ್ ಬಂದ್ಬಿಟ್ಟು ಸೆಕೆಂಡ್ ಪಾರ್ಟಿ ಆಗಿರ್ತಾರೆ. ಗಾಡಿ ಲೊಕೇಶನ್ ಬಂದ್ಬಿಟ್ಟು ಬೆಳಗಾಂ ಡಿಸ್ಟಿಕ್, ಬೈಹೊಂಗಲ್ ತಾಲೂಕು, ಚಿಕ್ಕಬಲ್ಕಟ್ಟಿ ಲೊಕೇಶನಲ್ಲಾದರೆ ಗಾಡಿ ಮಾರಾಟಕ್ಕೆ ಸಿದ್ಧವಾಗಿದೆ. ಗಾಡಿ ಓನರ್ ಪ್ರೈಸ್ ಬಂದ್ಬಿಟ್ಟು 2,80,000 ಹೇಳ್ತಿದ್ದಾರೆ. ಇದು ಫಿಕ್ಸ್ಡ್ ಪ್ರೈಸ್ ಎಲ್ಲ ಕಡಿಮೆ ಮಾಡ್ತೀವಿ ಅಂತಲೂ ಓನರ್ ಆದರೆ ಹೇಳಿದ್ದಾರೆ. ಓನರ್ ನಂಬರ್ ಕೆಲ ಟೈಟ್ಲನ್ನ ಕೊಟ್ಟಿರ್ತೀವಿ. ನಿಮ್ಮ ಗಾಡಿ ಬೇಕಾದರೆ ಓನರ್ ಕಾಂಟ್ಯಾಕ್ಟ್ ಆಗಿರಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಓನರ್ ಮಾಡೋಕ್ಕೆ ಹೋಗ್ಬೇಡ್ರಿ. ಗಾಡಿ ಸೇಲ್ ಆಯ್ತು ಅಂದರೆ ಓನರ್ ನಂಬರ್ ಟೈಟ್ಲನ್ನ ತೆಗೆದುಬಿಡ್ತಾರೆ. ಅವಾಗ ಗಾಡಿ ಸೇಲ್ ಆದಂತ ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಅವ್ರಲ್ಲ ಇದೇ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.